ಸೋಲೋರು ಇಷ್ಟಪಟ್ಟು ಕೇಳೋ ಕತೆ ಇದಲ್ಲ ಗುರು. ಸಾವಿರಾರು ವರ್ಷಗಳ ಹಿಂದೆ ಒಂದು ನಗರ ಇತ್ತು. ಅದು ಹೇಗೆ ಅಂದರೆ, ಇವತ್ತು ಬೆಳಗ್ಗೆ ಎದ್ದಾಗ ಇತ್ತು, ರಾತ್ರಿ ಮಲಗೋ ಅಷ್ಟರಲ್ಲಿ ಭೂಮಿಯ ಮೇಲೆ ಅದ್ರ ಗುರುತೇ ಇಲ್ಲದಾಗೆ ಆಗೋಯ್ತು. ಒಂದು ಇಡೀ ನಗರ ಒಂದೇ ದಿನದಲ್ಲಿ ಇತಿಹಾಸದ ಪುಟ ಸೇರಿಬಿಡ್ತು. ಏನಾಯ್ತಲ್ಲಿ? ಸುಮಾರು 2000 ವರ್ಷಗಳ ಹಿಂದೆ ಪಾಂಪೈ ಅನ್ನೋ ಒಂದು ಅದ್ಭುತವಾದ ನಗರ ಇತ್ತು. ರೋಮನ್ ಸಾಮ್ರಾಜ್ಯದ ಅತಿ ಶ್ರೀಮಂತ ವೈಭವದ ನಗರಗಳಲ್ಲಿ ಅದೂ ಒಂದು. ಜನ ತಮ್ಮ ಪಾಡಿಗೆ ತಾವು ಬದುಕ್ತಾ ಇದ್ರು. ವ್ಯಾಪಾರ, ವಹಿವಾಟು, ಹಬ್ಬಗಳು ಅಂತ ಜೀವನ ಫುಲ್ ಚುರುಕಾಗಿತ್ತು. ಆದರೆ ಅವರಿಗೆ ಗೊತ್ತಿರಲಿಲ್ಲ, ಅವರ ತಲೆಯ ಮೇಲೆ ದೊಡ್ಡ ಆಪತ್ತು ಕಾಯ್ತಾ ಇದೆ ಅಂತ. ಆ ಪಾಂಪೈ ನಗರದ ಪಕ್ಕದಲ್ಲೇ ಮೌಂಟ್ ವೆಸುವಿಯಸ್ ಅಂತ ಒಂದು ಬೃಹತ್ ಪರ್ವತವಿತ್ತು. ನೋಡೋಕ್ಕೆ ಸುಂದರವಾಗಿ ಕಾಣ್ತಿದ್ದ ಆ ಪರ್ವತ ಸಾವಿರಾರು ವರ್ಷಗಳಿಂದ ನಿದ್ರಿಸುತ್ತಿದ್ದ ಒಂದು ದೈತ್ಯ ರಾಕ್ಷಸನಂತಿತ್ತು. 79ನೇ ಇಸವಿಯ ಆಗಸ್ಟ್ 24ರ ಆ ದಿನ ಅದು ಇದ್ದಕ್ಕಿದ್ದಂತೆ ಎಚ್ಚರವಾಯಿತು. ವೆಸುವಿಯಸ್ ಪರ್ವತದಿಂದ ಹೊಗೆ ಮತ್ತು ಬೂದಿ ಆಕಾಶಕ್ಕೆ ಚಿಮ್ಮಲು ಶುರುವಾಯಿತು. ನೋಡುತ್ತಲೇ ಬೂದಿ, ಕಲ್ಲುಗಳು, ಬಿಸಿ ಲಾವಾ ನದಿಯಂತೆ ನಗರದ ಮೇಲೆ ಹರಿಯಲು ಶುರುವಾಯಿತು. ಜನರು ಭಯಭೀತರಾಗಿ ಓಡಲು ಶುರು ಮಾಡಿದರು. ಆದರೆ ಸಮಯ ಅಷ್ಟಕ್ಕಷ್ಟೇ. ಒಂದು ಇಡೀ ದಿನ ಆ ನರಕದ ದರ್ಶನ ಆಗಿತ್ತು ಪಾಂಪೈ ಜನರಿಗೆ. ಮತ್ತು ನೀವು ಜವಾರಿ ಆತ್ಮ ಅನ್ನು ಮೊದಲ ಬಾರಿ ನೋಡುತ್ತಿದ್ದರೆ, ನಿಜ ಜೀವನದ ರೋಚಕ ಕಥೆಗಳು ನಿಮಗೆ ಇಷ್ಟವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ಒಂದು ಹೊಸ ವಿಡಿಯೋ. ನಿಮಿಷ ನಿಮಿಷಕ್ಕೂ ಬೂದಿ ನಗರವನ್ನು ಸಂಪೂರ್ಣವಾಗಿ ಮುಚ್ಚಿ ಹಾಕುತ್ತಿತ್ತು. ಸಾವಿರಾರು ಜನರು, ಪ್ರಾಣಿಗಳು, ಕಟ್ಟಡಗಳು ಎಲ್ಲವೂ ಬೂದಿಯ ಪದರದ ಕೆಳಗೆ ಸಮಾಧಿಯಾದವು. ಆದರೆ ಈ ಬೂದಿ ಒಂದು ರೀತಿಯಲ್ಲಿ ಆ ನಗರಕ್ಕೆ ಒಂದು ದೊಡ್ಡ ಉಡುಗೊರೆಯನ್ನು ಕೊಟ್ಟಿತು. ಅದು ಪಾಂಪೈಯನ್ನು ಇತಿಹಾಸದ ಪುಟಗಳಲ್ಲಿ ಹಾಗೇ ಹೆಪ್ಪುಗಟ್ಟಿಸಿತು. ದ ಎಂಟೈರ್ ಸಿಟಿ ಅನ್ನಿಹಿಲೇಟೆಡ್ ಇನ್ ಒನ್ ಡೇ, an event of horror unprecedented on earth. Pause a day that would change history forever. ಇಂದು ಪುರಾತತ್ವ ಶಾಸ್ತ್ರಜ್ಞರು ಪಾಂಪೈ ನಗರವನ್ನು ಅಗೆದು ಅಧ್ಯಯನ ಮಾಡ್ತಿದ್ದಾರೆ. ಅಕ್ಷರಶಃ ಕಾಲದಲ್ಲಿ ಹೆಪ್ಪುಗಟ್ಟಿದ ಬದುಕು ಅಲ್ಲಿ ನಮಗೆ ಸಿಗುತ್ತೆ. ಇತ್ತೀಚೆಗೆ ಒಂದು ಬೃಹತ್ ಭೋಜನ ಶಾಖೆಯ ಫ್ರೆಸ್ಕೋ ಸೀಲಿಂಗನ್ನು ಹೊಸ ತಂತ್ರಜ್ಞಾನ ಬಳಸಿ ಮತ್ತೆ ಜೋಡಿಸ್ತಿದ್ದಾರೆ. ಇದು ಆ ಕಳೆದುಹೋದ ಕಾಲವನ್ನು ಮತ್ತೆ ಜೀವಂತಗೊಳಿಸುವ ಪ್ರಯತ್ನ. ಪಾಂಪೈ ಕೇವಲ ಒಂದು ಪ್ರಾಚೀನ ನಗರವಲ್ಲ, ಅದು ನಮಗೆ ಇತಿಹಾಸದ ದೊಡ್ಡ ಪಾಠ. ಪ್ರಕೃತಿಯ ಮುಂದೆ ಮನುಷ್ಯ ಎಷ್ಟೊಂದು ಚಿಕ್ಕವನು ಅಲ್ವಾ? ಈ ಕತೆ ನಿಮ್ಮನ್ನು ಆಶ್ಚರ್ಯಗೊಳಿಸಿದ್ದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಇತಿಹಾಸದ ರಹಸ್ಯಗಳಿಗಾಗಿ ನಮ್ಮ ಜವಾರಿ ಆತ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.